ಹಾಯ್ ಹಲೋ ನಮಸ್ತೆ ಫ್ರೆಂಡ್ಸ್, ಪವಿತ್ರ ಶಿವಶಂಕರ್ ಫುಡ್ ರೆಸಿಪಿ ಯೂಟ್ಯೂಬ್ ಚಾನಲಿಗೆ ಸ್ವಾಗತ, ಸುಸ್ವಾಗತ. ಫ್ರೆಂಡ್ಸ್, ನಾವು ಈ ದಿನ ಮಾವಿನಕಾಯಿ ಶರಬತ್ತು ಅಥವಾ ಮಾವಿನಕಾಯಿ ಜ್ಯೂಸ್ ಹೇಗೆ ಮಾಡುವುದೆಂಬುದನ್ನು ನೋಡೋಣ, ಬನ್ನಿ. ಫ್ರೆಂಡ್ಸ್, ಮಾವಿನಕಾಯಿ ಶರಬತ್ ಮಾಡಲು ಬೇಕಾಗುವ ಸಾಮಗ್ರಿಗಳು ಐಸ್ ಕ್ಯೂಬ್, ಪುದೀನ ಸೊಪ್ಪು, ಮಾವಿನಕಾಯಿ, ಸಕ್ಕರೆ, ಏಲಕ್ಕಿಕಾಯಿ ಮತ್ತು ಶುಂಠಿ. ಫ್ರೆಂಡ್ಸ್, ಮಾವಿನಕಾಯಿ ಸಣ್ಣದಾಗಿ ಕಟ್ ಮಾಡ್ಕೊಳ್ಳೋಣ ಫಸ್ಟಿಗೆ. ಫ್ರೆಂಡ್ಸ್, ನಾವು 4 ಜನಕ್ಕೆ ಮಾಡ್ತಾಯಿದ್ದೀವಿ, ಅದಕ್ಕೆ ಒಂದು 5-6 ಪೀಸ್ ಮಾತ್ರ ತೊಗೊಂಡಿದ್ದೀನಿ. ಇಲ್ಲಿ ಜ್ಯೂಸ್ ಜಾರಿಗೆ ಮಾವಿನಕಾಯಿ, ಪುದೀನ ಸೊಪ್ಪು, ಸಕ್ಕರೆ ಮತ್ತು ಏಲಕ್ಕಿಕಾಯಿ, ಶುಂಠಿ, ಐಸ್ ಕ್ಯೂಬ್. ಫ್ರೆಂಡ್ಸ್, ಸ್ವಲ್ಪ ತಣ್ಣನೆ ನೀರು ಹಾಕ್ಕೊಂಡ್ಬಿಟ್ಟು ಸಣ್ಣದಾಗಿ ರುಬ್ಕೊಳ್ಳೋಣ. ಫ್ರೆಂಡ್ಸ್, ಶುಂಠಿ ಮತ್ತು ಪುದೀನ ಸೊಪ್ಪು, ಮಾವಿನಕಾಯಿ ಸ್ವಲ್ಪ ತಗೊಳ್ಳಿ, ಸ್ವಲ್ಪ ಖಾರ ಆಗ್ಬಿಡುತ್ತೆ ಜಾಸ್ತಿ ಶುಂಠಿ ಪುದೀನ ಸೊಪ್ಪು ಹಾಕಿದರೆ. ಮಾವಿನಕಾಯಿನೂ ಅಷ್ಟೇ, ಎಷ್ಟು ಜನ ಇದ್ದೀರಾ ನೋಡಿ ಅಷ್ಟು ತಗೊಳ್ಳಿ. ಒಬ್ಬರಿಗೆ 1 ಪೀಸ್ ಮಾವಿನಕಾಯಿ ಸಾಕು. ಫ್ರೆಂಡ್ಸ್, ಇದು ಸಣ್ಣದಾಗಾದಮೇಲೆ ತಣ್ಣನೆಯ ನೀರು ಹಾಕಬೇಕು. ತಣ್ಣಗಿರೋ ನೀರು ಹಾಕಿದರೆ ತುಂಬ ಚೆನ್ನಾಗಿರುತ್ತೆ, ಇಲ್ಲ ಅಂದರೂ ಪರವಾಗಿಲ್ಲ. ಐಸ್ ಕ್ಯೂಬು ಮತ್ತು ತಣ್ಣನೆಯ ನೀರು ಹಾಗೂ ಮಾಡ್ಬೋದು, ಬಟ್ ಐಸ್ ಕ್ಯೂಬ್ ಮತ್ತು ತಣ್ಣಗಿರೋ ನೀರು ಹಾಕಿದರೆ ತುಂಬ ಚೆನ್ನಾಗಿರುತ್ತೆ. ಇದನ್ನು ಸಣ್ಣಗೆ ರುಬ್ಕೊಂಡ ಮೇಲೆ ಸೋಸಬೇಕು. ದೊಡ್ಡವರಿಗಾದರೆ ಹಾಗೆ ಕೊಡ್ಬೋದು, ಬಟ್ ಚಿಕ್ಕ ಮಕ್ಕಳಿಗೆ ಮಾಡ್ತಿರೋದು ಅದಕ್ಕೆ ಸೋಸ್ತಾ ಇದ್ದೀನಿ. ಫ್ರೆಂಡ್ಸ್, ನಿಮಗೆ ಈ ಮಾವಿನಕಾಯಿ ಶರಬತ್ತು ಅಥವಾ ಜ್ಯೂಸ್ ಇಷ್ಟವಾದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ಥ್ಯಾಂಕ್ ಯು ಸೋ ಮಚ್. ಪವಿತ್ರ ಶಿವಶಂಕರ್.